ಓಂ ಶಾಂತಿ. ಮುರಳಿಯ ದಿನಾಂಕ 26/3/2023. ಅವ್ಯಕ್ತ ಬಾಪ್ ದಾದ. ರಿವೈಸ್ ಡೇಟ್ 1/2/94. ತ್ರಿಕಾಲದರ್ಶಿ ಸ್ಥಿತಿಗೆ ಶ್ರೇಷ್ಠ ಆಸನ್ ದ್ವಾರ सदा विजयी बनो और दूसरों को शक्ति का सहयोग दो. त्रिकालदर्शी स्थितिय श्रेष्ठ आसनदल्ली कुळितु सदा विजयी आगिरि मत्तु अन्यरिगू शक्तिय सहयोग कोडि. आज त्रिकालदर्शी बाप दादा अपने मास्टर त्रिकालदर्शी बच्चों को देख रहे. त्रिकालदर्शी बनने का साधन बाप दादा ने हर बच्चे को दिव्य बुद्धि का वरदान व ब्राह्मण जन्म की विशेष सौगात दी है, क्योंकि दिव्य बुद्धि द्वारा ही बाप को अपने आप को और तीनों कालों को स्पष्ट जान सकते हो. इदिना त्रिकालदर्शी बाप दादारवरु तम्म सर्व मास्टर त्रिकालदर्शी मक्कलन्न नोड़ता इदारे. त्रिकालदर्शी आगुवदक्के दिव्य बुद्धिया साधना बाबा कोट्टिदारे. ದಿವ್ಯ ಬುದ್ಧಿಯೇ ಬ್ರಾಹ್ಮಣ ಜನ್ಮದ ವಿಶೇಷ ಉಡುಗೊರೆ ಆಗಿದೆ. ಏಕೆಂದರೆ ದಿವ್ಯ ಬುದ್ಧಿಯ ಮೂಲಕ ತಂದೆಯನ್ನ ಗುರ್ತಿಸಬಹುದು, ನಮ್ಮನ್ನ ನಾವು ತಿಳ್ಕೋಬಹುದು, ಮೂರು ಕಾಲಗಳನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ದಿವ್ಯ ಬುದ್ಧಿ ತಥಾ ಯಾದ ದ್ವಾರ ಸರ್ವಶಕ್ತಿಯೋ ಕೋ ಧಾರಣ ಕರ್ ಸಕ್ತೆ. ದಿವ್ಯ ಬುದ್ಧಿ ಮತ್ತು ನೆನಪಿನ ಮೂಲಕ ಸರ್ವಶಕ್ತಿಗಳನ್ನ ನಾವು ಧಾರಣೆ ಮಾಡ್ಕೋಬಹುದು. ಇಸಲಿಯೇ ಪಹಲಾ ವರದಾನ್ ದಿವ್ಯ ಬುದ್ಧಿ. ಏ ವರದಾನ್ ಬಾಪ್ ದಾದಾನೆ ಸರ್ವ ಬಚ್ಚೋ ಕೋ ದಿಯಾ ಹೈ. ಲೇಕಿನ್ ಇಸ್ ವರದಾನ್ ಕೋ प्रत्यक्ष जीवन में नंबरवार कार्य में लगाते हो. दिव्य बुद्धि वरदान बाबा एल्ल मक्कलिगू कोट्टिदारे. आदरे आ वरदानवन्न प्रत्यक्ष जीवन कार्य रूप तरुवाग मक्कलु नंबरवार पुरुषार्थी आगुत्तारे. ಎಲ್ಲರೂ ಒಂದೇ ಸಮನಾಗಿ ಆ ದಿವ್ಯ ಬುದ್ಧಿಯನ್ನು ಉಪಯೋಗಿಸುತ್ತಾ ಇಲ್ಲ. ದಿವ್ಯ ಬುದ್ಧಿ ತ್ರಿಕಾಲದರ್ಶಿ ಸ್ಥಿತಿಕ ಅನುಭವಕರಾತಿ. ದಿವ್ಯ ಬುದ್ಧಿ ತ್ರಿಕಾಲದರ್ಶಿ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ದಿವ್ಯ ಬುದ್ಧಿ ಅಂದ್ರೇ ತ್ರಿಕಾಲದರ್ಶಿಯಾಗುವುದು. ಚಾರೋಹಿ ಸಬ್ಜೆಕ್ಟ್ ಧಾರಣ ಕರ್ನೆ ಕಾ ಆಧಾರ್ ದಿವ್ಯ ಬುದ್ಧಿ. ನಾಲ್ಕು ವಿಷಯಗಳನ್ನು ಧಾರಣೆ ಮಾಡಿಕೊಳ್ಳಲು ಆಧಾರ ಆಗಿದೆ ದಿವ್ಯ ಬುದ್ಧಿ. ಚಾರೋ ಸಬ್ಜೆಕ್ಟ್ ಕೋ ಅಚ್ಚಿ ತರಹಸೆ ಜಾನ್ತೆ. ಬಚ್ಚೆ ವರ್ಣನ್ ಭೀ ಕರ್ತೆ ಲೇಕಿನ್ ಜಾನನ ವರ್ಣನ್ ಕರ್ನ ಸಭಿ ಕೋ ಆತಾ ಹೈ ಚಾಹೆ ನಯೆ चाहे पूरा. सभी होशियार, लेकिन धारण करना इसमें नंबर वार बन जाते. बाबहरतर नालकु विषयगळ बगे ज्ञान एल्लरिगू गोत्तिदे. अदन्न वर्णनेनो माड्तारे. असबरे इरलि हळबरे इरलि ज्ञानवन्न बहळ चेन्नागि हेळ्तारे. ಆದರೆ ಧಾರಣೆ ಮಾಡಿಕೊಳ್ಳುವಾಗ ಅಲ್ಲಿ ನಂಬರ್ ವಾರ್ ಆಗ್ತಾರೆ.
दिव्य बुद्धि की विशेषताएं। दिव्य बुद्धि वाले आत्माएं कोई भी संकल्प को कर्म व वाणी में लाने समय हर बोल हर कर्म को तीनों काल से जानकर फिर प्रैक्टिकल में आती। दिव्य बुद्धि उल्लंता मक्कल प्रतियोंदो संकल्प माडुवागा अथवा वाणिया मूलका वचन हेळुवाग कर्म माडुवाग मूरू कालगळन्न अर्थ माडिकोंडु मूरू कालगळ बग्गे योचने माडि नंतर अवरु प्रत्यक्षवागि आ कर्म माडुत्तारे। साधारण बुद्धि वाली आत्माए सिर्फ वर्तमान को स्पष्ट जानती भविष्य और भूतकाल को स्पष्ट नहीं जानती। दिव्य बुद्धि वाली आत्मा को पास्ट और फ्यूचर इतना ही स्पष्ट होता है जैसे प्रेजेंट स्पष्ट है। साधारण बुद्धि उल्लवर केवल वर्तमान कालद बग्गे मात्र तिळ्कोंडो केलस माड्तारे भूतकाल मत्तु भविष्यद बग्गे ಸ್ಪಷ್ಟವಾದ ಜ್ಞಾನ ಅವರಲ್ಲಿ ಇರೋದಿಲ್ಲ. ಆದರೆ ದಿವ್ಯ ಬುದ್ಧಿ ಉಳ್ಳವರು ಭೂತಕಾಲದ ಬಗ್ಗೆನೂ ಯೋಚನೆ ಮಾಡ್ತಾರೆ, ಭವಿಷ್ಯದ ಬಗ್ಗೆನೂ ಯೋಚನೆ ಮಾಡ್ತಾರೆ. ಅದರ ಆಧಾರದಿಂದ ವರ್ತಮಾನದಲ್ಲಿ ಕರ್ಮ ಮಾಡ್ತಾರೆ. ಅವರು ಪ್ರತಿಯೊಂದು ಕರ್ಮ ಮಾಡುವಾಗ ಭೂತಕಾಲ ಮತ್ತು ಭವಿಷ್ಯ ಅವರ ಮುಂದೆ ಸ್ಪಷ್ಟವಾಗಿ ಕಾಣ್ತಿರ್ತದೆ. ತಿನ್ನೋ ಹಿ ಕಾಲ್ ಸಾಥ ಸಾಥ ಸ್ಪಷ್ಟ ಅನುಭವ ಹೋತಾ ಹೈ ಐಸೆ ಸಭಿ ಕಹತೆ ಭೀ ಹೈ ಕಿ ಜೋ ಸೋಚೋ ಜೋ ಕರೋ ಜೋ ಬೋಲೋ ಆಗೆ ಪೀಚೆ ಕೋ ಸೋಚ ಸಮಜ್ ಕರ್ಕೆ ಕರ್. ದಿವ್ಯ ಬುದ್ಧಿ ಉಳ್ಳವರಿಗೆ ಮೂರು ಕಾಲಗಳು ಸ್ಪಷ್ಟವಾಗಿ ಕಾಣ್ತಿರ್ತವೆ. ಅದಕ್ಕಾಗಿ ಲೌಕಿಕದಲ್ಲೂ ಹೇಳ್ತಾರೆ, ಏನೇ ಮಾಡ್ರಿ ಏನೇ ಮಾತಾಡ್ರಿ ಏನೇ ಕೆಲಸ ಮಾಡ್ರಿ ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ನಂತರ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ. ಕರ್ಮಕ್ಕೆ ಪಹಲೆ ಪರಿಣಾಮ ಕೋ ಸಾಮ್ನೆ ರಖು ಪರಿಣಾಮ ಹುವ ಭವಿಷ್ಯ तो नंबर वन है त्रिकालदर्शी बुद्धि। कर्म माडुव मोदलु अदर परिणामद बग्गे योचने माडि। परिणाम अंद्रेने भविष्य। आद्दरिंद बाबा हेळ्तारे नंबर वन मक्कळु अंद्रे दिव्य बुद्धि उळ्ळंतह त्रिकालदर्शी मक्कळु। त्रिकालदर्शी बुद्धि उळ्ळंतह मक्कळु त्रिकालदर्शी बुद्धि कभी असफलता का अनुभव नहीं करे। त्रिकालदर्शी बुद्धि उल्लवरु एंदो असफलते अनुभव माडोदिल्ल। लेकिन बच्चों में तीन प्रकार की बुद्धि वाले हैं। पहला नंबर सुनाया सदा त्रिकालदर्शी बुद्धि। दूसरा नंबर कभी त्रिकालदर्शी ಕವಿ ಏಕಕಾಲದರ್ಶಿ। ಮಕ್ಕಳಲ್ಲಿ ಮೂರು ಪ್ರಕಾರದ ಬುದ್ಧಿ ಉಳ್ಳವರು ಇದ್ದಾರೆ. ನಂಬರ್ ಒನ್ ಅಂದರೆ ತ್ರಿಕಾಲದರ್ಶಿ ಬುದ್ಧಿಯವರು. ನಂಬರ್ ಎರಡು ಅಂದರೆ ಒಮ್ಮೊಮ್ಮೆ ತ್ರಿಕಾಲದರ್ಶಿಯಾಗಿರ್ತಾರೆ, ಒಮ್ಮೊಮ್ಮೆ ಏಕಕಾಲದರ್ಶಿಯಾಗಿರ್ತಾರೆ. ತೀಸರಾ ನಂಬರ್ ಅಲ್ಬೇಣಿ ಬುದ್ಧಿ, ಜೋ ಸದಾ ವರ್ತಮಾನ್ ಕೋ ದೇಖ್ತೆ सोचते है, अभी जो हो रहा है मिल रहा है चल रहा है इसमें ठीक रहे। भविष्य क्या होगा इसको क्यों सोचे। ಮೂರನೆಯವರು ಉಡಗಾಟಿಕೆಯ ಬುದ್ಧಿ ಉಳ್ಳವರು. ಅವರು ಕೇವಲ ವರ್ತಮಾನ ಮಾತ್ರ ನೋಡ್ತಾರೆ, ಈಗ ಸರಿ ಇದ್ದರೆ ಸಾಕು ಅಂತ। ಭವಿಷ್ಯ ಕ್ಯಾ ಹೋಗಾ ಇಸ್ಕೋ ನಹಿ ಸೋಚೆ, ಈಗೇನು ಸಿಗ್ತಾ ಇದೆ ಈಗೇನು ಮಾಡ್ತಾ ಇದ್ದೀವಿ
ನಡೀತಾ ಇದೆ ಅದು ಸರಿ ಇದೆ. ಭವಿಷ್ಯದ ಬಗ್ಗೆ ಅವರು ಯೋಚನೆ ಮಾಡೋದಿಲ್ಲ. ಲೇಕಿನ್ ಅಲ್ವೇಲಿ ಬುದ್ಧಿ ಆದಿ ಮಧ್ಯ ಅಂತ್ಯಕ್ಕೂ ನ ಸೋಚನೆಕೆ ಕಾರಣ ಸದಾ ಸಫಲತಾ ಪ್ರಾಪ್ತ ಕರ್ಣೇ ಮೇ ಧೋಕಾ ಖಾಲೇತಿ ಹೇ. ಆದರೆ ಹುಡುಗಾಟಿಕೆಯ ಬುದ್ಧಿ ಉಳ್ಳವರು ಆದಿ ಮಧ್ಯ ಅಂತ್ಯವನ್ನು ತಿಳ್ಕೊಳ್ಳದೇ ಇರುವ ಕಾರಣ ಸಫಲತೆ ಅವರಿಗೆ ಸಿಗೋದಿಲ್ಲ. ಸಫಲತೆಯ ವಿಷಯದಲ್ಲಿ ಅವರು ಮೋಸ ಹೋಗ್ತೋ ಬನನಾ ಹೇ ತ್ರಿಕಾಲದರ್ಶಿ ಬುದ್ಧಿ. ತ್ರಿಕಾಲದರ್ಶಿ ಸ್ಥಿತಿ ಐಸಾ ಶ್ರೇಷ್ಠ ಆಸನ್ ಹೇ ಜಿಸ್ ಆಸನ್ ಅರ್ಥಾತ್ ಸ್ವಯಂ ಭಿ ವಿಜಯಿ ದೂಸರೋಂಕೋ ಭಿ ವಿಜಯಿ ಬನನಿ ಶಕ್ತಿ ವಾ ಸಹಯೋಗ ದೇನೆ ವಾಲಿ. ತ್ರಿಕಾಲದರ್ಶಿ ಸ್ಥಿತಿಯೇ ಒಂದು ಶ್ರೇಷ್ಠ ಆಸನ. ಆ ಆಸನದಲ್ಲಿ ಕೂಡುವವರು ತಾವು ವಿಜಯಿ ಆಗ್ತಾರೆ. ಅನೇಕರಿಗೆ ವಿಜಯಿ ಮಾಡೋದಕ್ಕೆ ಶಕ್ತಿ ಮತ್ತು ಸಹಯೋಗ ಕೊಡ್ತಾರೆ. ದಿವ್ಯ ಬುದ್ಧಿ ವಿಶಾಲ ಬುದ್ಧಿ. ದಿವ್ಯ ಬುದ್ಧಿ ದೇಹಕ್ಕೆ ಬುದ್ಧಿ ತೋ ಚೆಕ್ಕರು ಸ್ವಯಂ ಕಿ ಬುದ್ಧಿ ಕಿಸ್ ನಂಬರ್ ಕಿ ಬನಾಯಿ. ದಿವ್ಯ ಬುದ್ಧಿ ಅಂದ್ರೇನೆ ವಿಶಾಲ ಬುದ್ಧಿ. ದಿವ್ಯ ಬುದ್ಧಿ ಅಂದರೆ ದೇಹದಿನ ಬುದ್ಧಿ. ಈಗ ನೋಡ್ಕೊಳ್ಳಿ ನಿಮ್ಮ ಬುದ್ಧಿ ವಿಶಾಲ ಬುದ್ಧಿ ಆಗಿದೆ ಅಥವಾ ಹುಡುಗಾಟಿಕೆಯ ಬುದ್ಧಿ ಇದೆ. ಬಾಪ್ ದಾದಾನೆ ಬಚ್ಚೋಂಕಿ ರಿಸಲ್ಟ್ ಮೇ ದೇಖ ಜ್ಞಾನ ಗುಣ ಶಕ್ತಿಯೋಂಕ ಖಜಾನ ಸಭಿಕೆ ಪಾಸ್ ಜಮಾ. ಬಾಬಾ ಹೇಳ್ತಾರೆ ಜ್ಞಾನ ಗುಣ ಶಕ್ತಿಯ ಖಜಾನೆ ಎಲ್ಲರ ಹತ್ತಿರನೂ ಇದೆ. ಐಸಾ ಕೋಯಿ ನಹಿ ಹೇ ಜಿಸ್ಕೆ ಪಾಸ್ ಖಜಾನೆ ಜಮಾ ನ ಸಭಿಕೆ ಪಾಸ್ ಫಿರ್ ನಂಬರ್ ವಾರ್ ಕ್ಯೂ. ಬಾಬಾ ಎಲ್ಲರಿಗೂ ಎಲ್ಲ ರೀತಿಯ ಖಜಾನೆಗಳನ್ನು ಕೊಟ್ಟಿದ್ದಾರೆ. ಆದರೂ ಸಹ ಮಕ್ಕಳು ನಂಬರ್ ವಾರ್ ಪುರುಷಾರ್ಥಿ ಯಾಕೆ ಆಗ್ತಿದ್ದಾರೆ? ಅಗರ್ ಕಿಸಿ ಸೆ ಪೂಚೆಂಗೆ ಸ್ವಯಂ ಕಾ ಜ್ಞಾನ ಹೇ ಬಾಪ್ ಕಾ ಜ್ಞಾನ ಹೇ ಚಕ್ರ ಕಾ ಜ್ಞಾನ ಹೇ ಕರ್ಮೋಂಕಿ ಗತಿ ಕಾ ಜ್ಞಾನ ಹೇ ಸಭಿಕೆ ಪಾಸ್ ಸರ್ವ ಶಕ್ತಿಯಾ ಹೇ ज्ञान में सभी ने हाँ की और शक्तियों में नंबरवार क्यों? फरक क्या होता है? बाबा केळ्ता इदारे ज्ञान इदे तंदेय बग्गे ज्ञान इदे चक्रद ज्ञान इदे कर्म गतिय ज्ञान इदे अंदाग एल्लरू इदे अंत हेळि ಸರ್ವ ಶಕ್ತಿಗಳ ಖಜಾನೆ ಇದೆಯೇ ಅಂತ ಕೇಳಿದಾಗ ಎಲ್ಲರೂ ಎಲ್ಲ ಶಕ್ತಿಗಳು ನಮ್ಮಲ್ಲಿ ಇವೆ ಅಂತ ಹೇಳಿಲ್ಲ. ಸಭಿ ಗುಣ ಹೇ ಸರ್ವಗುಣ ಕ್ಯಾ ಬುದ್ಧಿ ಮೇ ಹೇ ಬುದ್ಧಿ ಮೇ ಜ್ಞಾನ ಹೇ ಶಕ್ತಿಯಾ ಭಿ ಹೇ ಫಿರ್ ನಂಬರ್ ವಾರ್ ಕ್ಯೂ ಫರಕ್ ಕ್ಯಾ ಹೋತಾ. ಎಲ್ಲ ಗುಣಗಳು ನಿಮ್ಮಲ್ಲಿ ಇವೆಯೇ ಅಂದಾಗ ಆಗಲೂ ಮಕ್ಕಳು ಇದೆ ಅಂತ ಹೇಳ್ತಾರೆ. ಹಾಗಾದರೆ ನಿಮ್ಮಲ್ಲಿ ಜ್ಞಾನ ಇದೆ, ಶಕ್ತಿ ಇದೆ, ಗುಣಗಳು ಇವೆ ಅಂದರೆ ಯಾಕೆ ಎಲ್ಲರೂ ಒಂದೇ ಸಮಾನವಾಗಿ ಸಫಲ ಆಗ್ತಿಲ್ಲ? ಖಜಾನೆ ಕೋ ವಿಧಿಪೂರ್ವಕ್ ಕಾರ್ಯ ಮೇ ಲಗಾನ ನಹಿ ಆತಾ. ಸಮಯ ಬೀತ ಜಾತ ಫಿರ್ ಸೋಚತೆ ಐಸೆ ಕರ್ನಾ ಇಸ್ ವಿಧಿ ಸೆ ಚಲತೆ ತೋ ಸಿದ್ಧಿ ಮಿಲ್ ಜಾತಿ ಥಿ ತೋ ಸಮಯ ಕೋ ಜಾನನ ಔರ್ ಸಮಯ ಪ್ರಮಾಣ ಶಕ್ತಿ ಗುಣ ವಾ ಜ್ಞಾನ ಕೋ ಕಾರ್ಯ ಮೇ ಲಗಾನ ಇಸ್ಕೆ ಲಿಯೆ ದಿವ್ಯ ಬುದ್ಧಿ ಕಿ ವಿಶೇಷತಾ ಅವಶ್ಯಕ. ಬಾಬಾ ಹೇಳ್ತಾರೆ ವ್ಯತ್ಯಾಸ ಯಾಕೆ ಆಗ್ತದೆ ಅಂದರೆ ಸಿಕ್ಕಿರುವ ಖಜಾನೆಗಳನ್ನು ಮಕ್ಕಳು ವಿಧಿಪೂರ್ವಕವಾಗಿ ಬಳಸ್ತಾ ಇಲ್ಲ. ಯೋಚನೆ ಇಲ್ಲದೇನೆ
ಭವಿಷ್ಯದ ಯೋಚನೆ ಮಾಡದೇನೆ ಕೆಲಸ ಮಾಡಿಬಿಡ್ತಾರೆ. ನಂತರ ಅನ್ಕೊಳ್ತಾರೆ, ಈ ಥರ ಮಾಡಬಾರ್ದಾಗಿತ್ತು, ಈ ಥರ ಮಾಡಬೇಕಿತ್ತು. ಸಮಯ ಕಳೆದು ಹೋದ ನಂತರ ಯೋಚನೆ ಮಾಡ್ತಾರೆ. ಆದ್ದರಿಂದ ಬಾಬಾ ಹೇಳ್ತಾರೆ, ಸಮಯದ ಅನುಸಾರವಾಗಿ ಶಕ್ತಿ ಗುಣ ಜ್ಞಾನವನ್ನು ಕಾರ್ಯದಲ್ಲಿ ಉಪಯೋಗಿಸುವಂತಹ ದಿವ್ಯ ಬುದ್ಧಿ ಈಗ ಮಕ್ಕಳಲ್ಲಿ ಇರಬೇಕಾಗಿದೆ. ವೈಸೆ ಜ್ಞಾನ ಕಿ ಪಾಯಿಂಟ್ಸ್ ಬಹುತ್ ಸೋಚತೆ ರಹತೆ ಸುನಾತೆ ರಹತೆ ಕಾಪಿಯೋ ಮೇ ಭರಿ ಹುಯಿ ಸಬ್ಕೆ ಪಾಸ್ ಕಿತನೆ ಡೈರಿಯ ಇಕಟ್ಟಿ ಹುಯಿ ಹೋಂಗಿ ಕಾಫಿ ಸ್ಟಾಕ್ ಹೋ ಗಯಾ ಹೇ ತೋ ಜೈಸೆ ಬಾಪ್ ಕೆ ಲಿಯೆ ಗಾಯಾ ಹೇ ಮೈ ಜೋ ಹೂ ಜೈಸಾ ಹೂ ವೈಸೆ ಮುಝೆ ಜಾನನೆ ವಾಲೆ ಓಟೋ ಮೇ ಕೋಯಿ ಜಾನತೆ ತೋ ಸಭಿ ಹೇ ಲೇಕಿನ್ ಅಂಡರ್ಲೈನ್ ಜೋ ಹೂ ಜೈಸಾ ಹೂ ಉಸ್ಮೇ ಅಂತರ್ ಪಡ್ ಜಾತಾ ಹೇ. ಸಾಕಷ್ಟು ಜ್ಞಾನದ ಪಾಯಿಂಟ್ಸ್ಗಳನ್ನು ಮಕ್ಕಳು ನೀವು ಬರ್ಕೊಂಡಿರ್ತೀರಿ. ಎಲ್ಲರ ಹತ್ತಿರ ಬರೆದಿರುವಂಥ ಡೈರಿಗಳ ಸಂಗ್ರಹ ಸಾಕಷ್ಟು ಇದೆ. ಆದರೆ ತಂದೆಯನ್ನು ಹೇಗಿದ್ದಾರೆ ಏನಿದ್ದಾರೆ ಅಂತ ಸರಿಯಾಗಿ ಗುರುತಿಸುವಂಥವರು ಕೋಟಿಯಲ್ಲಿ ಕೆಲವರು. ಇಸ ರೀತಿ ಜೈಸಾ ಸಮಯ ಅವ್ರ ಜೋ ಜ್ಞಾನ ಕಿ ಪಾಯಿಂಟ್ ಗುಣ ಯಾ ಶಕ್ತಿ ಅವಶ್ಯಕ ಹೇ ವೈಸಾ ಕಾರ್ಯ ಮೇ ಲಗಾನ ಇಸ್ಮೇ ಅಂತರ್ ಪಡ್ ಜಾತಾ ಹೇ. ಇಸಿ ಅಂತರ್ ಕೆ ಕಾರಣ ನಂಬರ್ ಬನ್ ಜಾತ. ಹೇಗೆ ತಂದೆಯನ್ನ ಗುರುತಿಸುವಂತಹ ಕಾರ್ಯದಲ್ಲಿ ವ್ಯತ್ಯಾಸ ಆಗ್ತದೆ, ಹಾಗೆ ಸಮಯಕ್ಕೆ ಸರಿಯಾಗಿ ಗುಣ ಶಕ್ತಿ ಮತ್ತು ಜ್ಞಾನವನ್ನು ಕಾರ್ಯದಲ್ಲಿ ಪ್ರಯೋಗ ಮಾಡುವಂತಹ ಕಾರ್ಯದಲ್ಲಿ ತರುವಂತಹ ಏನಿದೆ ಅದರಲ್ಲಿ ವ್ಯತ್ಯಾಸ ಬರ್ತದೆ. ಕಾರಣ ಸಂಜ ಏಕಸ್ ತೋ ಸಮಯ ಪ್ರಮಾಣ ವಿಧಿ ಕಾ ಅಂತರ್ ಪಡ್ ಜಾತ್ ದೂಸರ ಕೋಯಿ ಭಿ ಕರ್ಮ ಯಾ ಸಂಕಲ್ಪ ತ್ರಿಕಾಲದರ್ಶಿ ಬನ್ ನಹಿ ಕರ್ತೆ ಇಸಲಿಯೆ ನಂಬರ್ ಬನ್ ಜಾತೆ ಹೇ. ಮೊದಲನೇದು ವಿಧಿಪೂರ್ವಕವಾಗಿ ಮಕ್ಕಳು ಜ್ಞಾನ ಗುಣ ಶಕ್ತಿಗಳನ್ನು ಉಪಯೋಗಿಸ್ತಾ ಇಲ್ಲ. ಎರಡನೆಯದು ತ್ರಿಕಾಲದರ್ಶಿಯಾಗಿ ಸಂಕಲ್ಪ ವಾಣಿ ಮತ್ತು ಕರ್ಮ ಮಾಡ್ತಿಲ್ಲ. ಕೋಯಿ ಭಿ ಸಂಕಲ್ಪ ಬುದ್ಧಿ ಮೇ ಆತಾ ಹೇ ತೋ ಸಂಕಲ್ಪ ಹೇ ಬೀಜ ವಾಚಾ ಔರ್ ಕರ್ಮಣ ಬೀಜಕ ವಿಸ್ತಾರ. ಸಂಕಲ್ಪ ಅರ್ಥಾತ್ ಬೀಜಕೋ ತ್ರಿಕಾಲದರ್ಶಿ ಸ್ಥಿತಿ ಮೇ ಸ್ಥಿತ ಹೋಕರ್ ಚಕ್ಕರ್ ಶಕ್ತಿಶಾಲಿ ಬನಾ ತೋ ವಾಣಿ ಔರ್ ಕರ್ಮ ಮೇ ಸ್ವತಃ ಸಹಜ ಸಫಲತಾ ಮಿಲೇಗಿ. ಬಾಬಾ ಹೇಳ್ತಾರೆ, ಸಂಕಲ್ಪ ಬೀಜ ಆಗಿದೆ, ವಾಚ ಮತ್ತು ಕರ್ಮ ಆ ಬೀಜದ ವಿಸ್ತಾರ ಆಗಿದೆ. ಆದ್ದರಿಂದ ಸಂಕಲ್ಪ ಮಾಡುವಾಗ ಬೀಜ ಹಾಕುವಾಗ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಇದ್ದು ಬೀಜ ಹಾಕಿರಿ, ಆಗ ವಾಣಿ ಮತ್ತು ಕರ್ಮ ಶಕ್ತಿಶಾಲಿ ಆಗಿಬಿಡ್ತದೆ ಮತ್ತು ಸಹಜ ಸಫಲತೆಯು ಪ್ರಾಪ್ತಿಯಾಗ್ತದೆ. ಸಂಕಲ್ಪಕ್ಕೋ ಚೆಕ್ ನಹಿ ಕರ್ತೆ ಬೀಜ ಶಕ್ತಿಶಾಲಿ ನಹಿ ಹೋತ ತೋ ವಾಣಿ ಔರ್ ಕರ್ಮ ಮೇ ಭಿ ಸಿದ್ಧಿ ಕಿ ಶಕ್ತಿ ನಹಿ ರಹತಿ. ಸಂಕಲ್ಪ ಶಕ್ತಿಶಾಲಿ ಆಗಿರಲಿಲ್ಲ ಅಂದರೆ ವಾಣಿ ಮತ್ತು ಕರ್ಮದಲ್ಲಿ ಸಿದ್ಧಿಯ ಪ್ರಾಪ್ತಿ ಆಗೋದಿಲ್ಲ. ಲಕ್ಷ್ಯ ಸಭೀಕ ಸಿದ್ಧಿ ಸ್ವರೂಪ ಬನನೆ ಕಾಹೆ ತೋ ಸದಾ ಸಿದ್ಧಿ ಸ್ವರೂಪ ಬನನೆ ಕಿ ವಿಧಿ ಜೋ ಸುನಾಯಿ ಉಸ್ಕೋ ಚೆಕ್. ಎಲ್ಲರ ಗುರಿಯಾಗಿದೆ
सिद्धि स्वरूपा भागवत। सिद्धि स्वरूप आगली के बाबा यहा विधान हेल्कोट अदन्ना चेक मार्कोड़ी। बीच बीच में बुद्धि अलबेली बन जाती, इसलिए कभी सिद्धि का अनुभव करते, कभी मेहनत का अनुभव करते। मध्य मध्यदल्ली मक्कड़ बुद्धि सिद्धि स्वरूप आगिरोदिल्ल, ಹುಡುಗಾಟಿಕೆಯ ಬುದ್ಧಿ ಬಂದಿರ್ತದೆ, ಆಗ ಪರಿಶ್ರಮದ ಅನುಭವ ಮಾಡ್ತಾರೆ। ಬಾಪ್ ದಾದಾ ಕಾ ಸಭಿ ಬಚ್ಚೋಂ ಸೇ ಪ್ಯಾರ್ ಕಿ ನಿಶಾನಿ ಹೇ ಕಿ ಬಚ್ಚೆ ಸದಾ ಸಹಜ ಸಿದ್ಧಿ ಸ್ವರೂಪ ಬನ್ ಜಾಯೆ। ಆಪ್ಕೆ ಜಡ ಚಿತ್ರೋಂ ದ್ವಾರ ಭಕ್ತ ಆತ್ಮಾಯಿ ಸಿದ್ಧಿ ಪ್ರಾಪ್ತ ಕರ್ತಿ। तो चैतन्य में सिद्धि स्वरूप बने हो तब जड़ चित्रों द्वारा आत्मा ही सिद्धि प्राप्त करती है। मक्कल मेले तंदेगे प्रीति इरुव कारण तंदे हेड़तारे एल्ला मक्कलु सिद्धि स्वरूप आगबेको। संगम युगदल्ली नीव मक्कलु सिद्धि स्वरूप आगे आते, आ कारण दिंदा भक्तरु निम्मा जड़मूर्तिगला मूलकने सिद्धिया प्राप्ति माड़कोलता इदर। जो त्रिकालदर्शी स्थिति में स्थित रहते तो त्रिकालदर्शी स्थिति समर्थ स्थिति। याव मक्कलु त्रिकालदर्शी स्थितिया आसनदल्ली कूड़तर ಆ ತ್ರಿಕಾಲದರ್ಶಿ ಸ್ಥಿತಿ ಯಾರಲ್ಲಿ ಇರ್ತದೆ ಅವರು ಸಮರ್ಥ ಆಗ್ತಾರೆ। ತ್ರಿಕಾಲದರ್ಶಿ ಸ್ಥಿತಿ ಅಂದ್ರೇನೆ ಸಮರ್ಥ ಸ್ಥಿತಿ ಅಂತ ಹೇಳ್ತಾರೆ ಬಾ। ಇಸ ಸಮರ್ಥ ಸ್ಥಿತಿ ವಾಲೆ ವ್ಯರ್ಥ ಕೋ ಐಸಾ ಸಹಜ ಸಮಾಪ್ತ ಕರ್ ದೇತೆ ಜೋ ಸ್ವಪ್ನ ಮಾತ್ರ ಬಿ ವ್ಯರ್ಥ ನಹಿ ರಹತ। ಸಮರ್ಥ ಸ್ಥಿತಿ ಉಳ್ಳವರು ವ್ಯರ್ಥವನ್ನ ಸಂಪೂರ್ಣವಾಗಿ ಸಮಾಪ್ತಿ ಮಾಡ್ತಾರೆ, ಅವರ ಕನಸಿನಲ್ಲಿಯೂ ಸಹ ವ್ಯರ್ಥ ಅನ್ನೋದು ಬರೋದಿಲ್ಲ। ಅಗರ್ ತ್ರಿಕಾಲದರ್ಶಿ ಬುದ್ಧಿ ದ್ವಾರ ಕರ್ಮ ನಹಿ ಕರ್ತೆ ತೋ ವ್ಯರ್ಥ ಕಾ ಬೋಜ್ ಬಾರ್ ಬಾರ್ ಉಂಚೆ ನಂಬರ್ ಮೇ ಅಧಿಕಾರಿ ಬನನೆ ನಹಿ ದೇ। ತ್ರಿಕಾಲದರ್ಶಿ ಬುದ್ಧಿಯಿಂದ ಕರ್ಮ ಮಾಡಲಿಲ್ಲ ಅಂದರೆ ವ್ಯರ್ಥದ ಭಾರ ಅಂಥ ಆತ್ಮರನ್ನ ಅಧಿಕಾರದ ಉನ್ನತ ಸ್ಥಾನದಿಂದ ಸ್ಥಿತಿಯಿಂದ ಕೆಳಗೆ ತಗೊಂಡ್ಬರ್ತದೆ। ತೋ ದಿವ್ಯ ಬುದ್ಧಿ ಕಾ ವರದಾನ್ ಸದಾ ಹರ್ ಸಮಯ ಕಾರ್ಯಮೇ ಲಗಾವ್। ಆದ್ದರಿಂದ ಬಾಬಾ ಹೇಳ್ತಾ ಇದ್ದಾರೆ ದಿವ್ಯ ಬುದ್ಧಿಯ ವರದಾನ ಪ್ರತಿ ಸಮಯದಲ್ಲಿ ಸದಾ ಕಾರ್ಯದಲ್ಲಿ ಉಪಯೋಗಿಸುತ್ತಾ ಹೋಗಿರಿ। ಬಾಪ್ ದಾದಾನೆ ಇಶಾರಾದಿಯ ಜ್ಞಾನಿ ಯೋಗಿ ಆತ್ಮಾಯಿ ಬನೆ ಜ್ಞಾನ ಯೋಗಕ್ಕೆ ಶಕ್ತಿ ಕೋ ಪ್ರಯೋಗ ಮೇ ಲಾನೆ ವಾಲೆ ಪ್ರಯೋಗಶಾಲಿ ಆತ್ಮಾಯಿ। ಬಾಬ ಹೇಳಿದ್ದಾರೆ ಜ್ಞಾನ ಯೋಗ ಅಂತೂ ನಿಮಗೆ ಈಗ ಸಿಕ್ಕಿದೆ, ಆ ಜ್ಞಾನ ಯೋಗದ ಶಕ್ತಿಯನ್ನ ಪ್ರಯೋಗ ಮಾಡುವಂತಹ ಪ್ರಯೋಗಿ ಆತ್ಮಗಳಾಗಿರಿ। ಸೈನ್ಸ್ ಕಿ ಶಕ್ತಿ ಕಾ ಪ್ರಯೋಗ ದಿಖಾಯಿ ದೇತಾ, ಸೈನ್ಸ್ ಕಿ ಶಕ್ತಿ ಕಾ ಮೂಲ ಆಧಾರ ಬಿ ಪ್ರಯೋಗ। ವಿಜ್ಞಾನದ ಶಕ್ತಿ ಇಷ್ಟೊಂದು ತೀವ್ರಗತಿಯಿಂದ ಮುಂದುವರಿಲಿಕ್ಕೆ ಕಾರಣ ಅವರು ಪ್ರಯೋಗ ಮಾಡ್ತಿರ್ತಾರೆ, ಹಗಲು ರಾತ್ರಿ ಆ ಪ್ರಯೋಗ ಶಾಲೆಯಲ್ಲಿ ಇರ್ತಾರೆ। ಸೈನ್ಸ್ಗೆ ಪ್ರಯೋಗಕ್ಕ ಆಧಾರ ಕ್ಯಾಯ ಲೈಟ್, ಲೈಟ್ ದ್ವಾರ ಹಿ ಪ್ರಯೋಗ ಹೋತ। ವಿಜ್ಞಾನದ ಎಲ್ಲ ಪ್ರಯೋಗಗಳಿಗೆ ಆಧಾರ ಏನು? ಲೈಟ್ ಅಥವಾ ವಿದ್ಯುತ್ ಶಕ್ತಿ। ಅಗರ್ ಕಂಪ್ಯೂಟರ್ ಭೀ ಚಲತಾ ಹೇ
माइट है, कंप्यूटर माइट है, लेकिन आधार लाइट है। कंप्यूटर दल्ले शक्ति इदे, आदरे अदु केलस माडबेकाद्रे अदक्कु आधार एनु बेकु, लाइट बेकु, करेंट बेकु। तो आपके साइलेंस की शक्ति का आधार भी लाइट है। शांतिय शक्तिगे आधारवु सह लाइट आगिदे। जब वह प्रकृति की लाइट द्वारा अनेक प्रकार के प्रयोग प्रैक्टिकल में करके दिखाते, तो आपकी अविनाशी परमात्मा लाइट, आत्मिक लाइट और साथ साथ प्रैक्टिकल स्थिति भी लाइट, तो उससे क्या नहीं प्रयोग हो सकता। अवरो प्रकृतिय लाइट निंदा शक्ति इंदा प्रयोग मारता है। आगादरे निमगू सह अविनाशी परमात्मनिंदा शक्ति सिक्किदे। एरडनेदो आत्मिक शक्ति निम्मल्लि, मूरनेदो ನಿಮ್ಮ ಸ್ಥಿತಿಯೂ ಸಹ ಲೈಟ್ ಅಂದರೆ ಹಗುರವಾದ ಸ್ಥಿತಿ. ಈ ಮೂರು ಲೈಟ್ಗಳ ಆಧಾರದಿಂದ ನೀವು ಎಲ್ಲವನ್ನೂ ಮಾಡಬಹುದು. ಆಪ್ಕೆ ಪಾಸ್ ಸ್ಥಿತಿ ಭಿ ಲೈಟ್ ಹೇ ಔರ್ ಮೂಲ ಸ್ವರೂಪ ಭಿ ಲೈಟ್ ಹೇ. ತೋ ಜಬ್ ಭಿ ಕೋಯಿ ಪ್ರಯೋಗ ಕರ್ನಾ ಚಾಹತೆ ಹೋ, पहले अपने मूल आधार को चेक कर। बाबा हेळ्तारे यावदे वंदु प्रयोग माडुवाग मोदलु आ लाइट अंद्रे हगुरवाद स्थिति मत्तु निम्म मूल स्वरूप एनु प्रकाश स्वरूप इदे, पवित्रतेय स्वरूप इदे, आ शक्ति निम्मल्लि इदियो इल्लवो अंत नोड्को। वंदु ಲೈಟ್ ಅಂದರೆ ಹಗುರಾಗಿರು, ಇನ್ನೊಂದು ಲೈಟ್ ಅಂದರೆ ಜ್ಞಾನ ಮತ್ತು ಪವಿತ್ರತೆಯ ಸ್ವರೂಪ ಆಗಿ ಆ ಶಕ್ತಿಯನ್ನು ಪ್ರಯೋಗ ಮಾಡು. ಜೈಸೆ ಸಾಯನ್ಸ್ಗೆ ಸಾಧನ್ ಕೋ ಯೂಸ್ ಕರೆಂಗೆ ತೋ ಪಹಲೆ ಚೆಕ್ ಕರೆಂಗೆ ನಾ ಲೈಟ್ ಹೈ ಯಾ ನೈ. ವಿಜ್ಞಾನದ ಸಾಧನಗಳನ್ನು ಉಪಯೋಗಿಸುವಾಗ ಮೊದಲು ನೋಡ್ಕೊಳ್ತಾರೆ ಲೈಟ್ ಇದೆಯೋ ಇಲ್ಲವೋ. ಹಾಗೆ ಯೋಗಕ ಶಕ್ತಿಯೋಂಕ ಗುಣೋಂಕ ಪ್ರಯೋಗ ಕರ್ತೆ ಪಹಲೆ ಯೇ ಚೆಕ್ ಕರೋ ಕಿ ಮೂಲ ಆಧಾರ ಆತ್ಮಿಕ ಶಕ್ತಿ ಪರಮಾತ್ಮ ಶಕ್ತಿ ಔರ್ ಲೈಟ್ ಅರ್ಥಾತ್ ಸ್ಥಿತಿ. ಅಗರ್ ಲೈಟ್ ಸ್ಥಿತಿ ಔರ್ ಸ್ವರೂಪ ಡಬಲ್ ಲೈಟ್ ಹೇ ತೋ ಪ್ರಯೋಗ ಕಿ ಸಫಲತಾ ಸಹಜ್ ಕರ್ ಸಕ್ ಹೋ. ನೀವು ಸಹ ಯೋಗ ಶಕ್ತಿಗಳು ಗುಣಗಳ ಪ್ರಯೋಗ ಮಾಡಬೇಕಾದರೆ ಯೋಗ ಶಕ್ತಿಯ ಪ್ರಯೋಗ ಸರ್ವಶಕ್ತಿಗಳ ಪ್ರಯೋಗ ಗುಣಗಳ ಪ್ರಯೋಗ ಮಾಡಬೇಕಾದ್ರೆ ನೋಡ್ಕೊಳ್ಳಿ ನಿಮ್ಮಲ್ಲಿ ಆ ಒಂದು ಆತ್ಮಿಕ ಶಕ್ತಿ ಪರಮಾತ್ಮನ ಶಕ್ತಿ ಮತ್ತು ಹಗುರತೆಯ ಸ್ಥಿತಿ ಇದೆಯೋ ಹೇಗೆ. सबसे पहले इस अभ्यास को शक्तिशाली बनाने के लिए अपने पर प्रयोग करके देख। हर मास 15 दिन के लिए कोई न कोई विशेष गुण विशेष शक्ति का स्वप्रति प्रयोग करके देखो। नम्म आत्मिक शक्तिय प्रयोग परमात्म शक्तिय प्रयोग ಮತ್ತು ಹಗುರವಾದ ಸ್ಥಿತಿಯ ಪ್ರಯೋಗ ಮೊದಲು ನಿಮ್ಮ ಮೇಲೆ ಮಾಡಿ ನೋಡ್ಕೊಳ್ಳಿ. 15 ದಿನಗಳವರೆಗೆ ಯಾವುದಾದರೂ ಒಂದು ಶಕ್ತಿ ಒಂದು ಗುಣವನ್ನು ಪ್ರಯೋಗ ಮಾಡುವಂತಹ ಅಭ್ಯಾಸ ಮಾಡಿ. ಫಿರ್ ಸಂಘಟನ್ ಮೇ ಸಂಬಂಧ ಸಂಪರ್ಕ ಮೇ ಪೇಪರ್ ಆತೆ ಹೇ ತೋ ಪಹಲೆ ಅಪನೇ ಊಪರ್ ಪ್ರಯೋಗ ಮೇ ಚೆಕ್. कोई भी पेपर आया लेकिन जो शक्ति व गुण का प्रयोग करने का लक्ष्य रखा उसने कहाँ तक सफलता मिली. संघटने संबंध संपर्क
ಪರೀಕ್ಷೆ ಬಂದಾಗ ನಿಮ್ಮ ಸ್ವಪ್ರಯೋಗದ ಅಭ್ಯಾಸ ಅಲ್ಲಿ ನಿಮಗೆ ಸಹಯೋಗ ಕೊಡ್ತದೆ. ಇತನೇ ಸಫಲ್ ಬನೆ ನೋಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ನೀವು ಸಫಲ ಆಗ್ತೀರಿ ಅಂತ. ಅನ್ಯ ಆತ್ಮ ಉಂಕೆ ಸಂಬಂಧ ಸಂಪರ್ಕನೇ ಸ್ವಕ್ಕೆ ಪ್ರಯೋಗ ದ್ವಾರ ಉನ್ ಆತ್ಮ ಉಂಕೋಭಿ ಪ್ರಯೋಗ ಕರ್ತೆ ಉಮಂಗ ಉತ್ಸಾಹ ಬಢಾತೆ ರಹನ. ಜೈಸೆ ಏಕ ದೃಷ್ಟಾಂತ ಸಾಮ್ನೆ ರಖ ಕಿ ಮುಝೆ ಸಹನ ಶಕ್ತಿ ಕಾ ಪ್ರಯೋಗ ಕರ್ನ. ಬಾಬಾ ಹೇಳ್ತಾರೆ ಆತ್ಮರ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ನಿಮ್ಮ ಪ್ರಯೋಗದ ಮೂಲಕ ಅವರಲ್ಲಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುತ್ತಾ ಹೋಗ್ರಿ. ಉದಾಹರಣೆಗೆ ನನ್ನಲ್ಲಿ ಇರುವ ಸಹನ ಶಕ್ತಿಯ ಪ್ರಯೋಗ ನಾನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ತೋ ದೂಸರಿ ಆತ್ಮ ಆಪ್ಕಿ ಸಹನ ಶಕ್ತಿ ಕೋ ಹಿಲಾನೆ ಕೆ ನಿಮಿತ್ಯ ಭಿ ಬನೆ ಉನ್ಕಾ ಭಿ ತೋ ಕಲ್ಯಾಣ ಹೋ ಜಾಯೇಗ ಕಿನಾರ ಹೋ ಜಾಯೇಗ. ಬಾಬಾ ಹೇಳ್ತಾರೆ ನಿಮ್ಮ ಸಹನ ಶಕ್ತಿಯನ್ನ ಅಲಗಾಡಿಸಲು ಬಂದಂತ ಆತ್ಮರಿಗೂ ನೀವು ಸಹನಶೀಲತೆಯನ್ನ ಕಲಿಸಿರಿ. ಸಹನಶೀಲರಾಗಿ ಅವರ ಜೊತೆಗೆ ಹೊಂದ್ಕೊಂಡು ಹೋಗಿ ಆಗ ಅವರ ಪರಿಶ್ರಮನು ತಪ್ಪುತ್ತದೆ. ನಿಮಗೆ ಪರೀಕ್ಷೆ ಮಾಡುವ ಪ್ರಯತ್ನ ಏನವ್ರು ಮಾಡ್ತಿದ್ರು ಅದಕ್ಕಾಗಿ ಪರಿಶ್ರಮ ಪಡ್ತೀವಿ. ಆ ಪರಿಶ್ರಮದಿಂದ ಅವರು ಮುಕ್ತ ಆಗ್ತಾರೆ. ಒಮ್ಮೆ ನಿಮ್ಮಲ್ಲಿ ಸಹನ ಶಕ್ತಿ ಇದೆ ಅಂತ ಗೊತ್ತಾದ ನಂತರ ವಿರೋಧಿಗಳು ಮತ್ತೆ ಮತ್ತೆ ನಿಮ್ಮ ಮೇಲೆ ದಾಳಿ ಮಾಡಲು ಬರೋದಿಲ್ಲ. ಸೆಂಟರ್ಸ್ ಫಾರ್ ಚೋಟೆ ಸಂಘಟನೆ ಮಹಾ ಟ್ರಯಲ್ ಕರು ಐಸೆ ಪ್ರಯೋಗಶಾಲಿ ಆತ್ಮ ಮೊದಲು ನಿಮ್ಮ ಸೇವಾ ಕೇಂದ್ರದ ಐದಾರು ಜನರ ಸಂಘಟನೆಯಲ್ಲಿ ಸಹನ ಶಕ್ತಿಯ ಪ್ರಯೋಗ ಮಾಡಿ, ನಂತರ ದೊಡ್ಡ ಸಂಘಟನೆಯಲ್ಲಿ ಅದರ ಪ್ರಯೋಗ ಮಾಡಿ. ಈ ತರ ಪ್ರಯೋಗಶಾಲಿ ಆತ್ಮ ಆಗಿ ಪ್ರಯೋಗಿಗಳಾಗಿ ಆಗ ಸ್ವಯಂ ಮೇ ಸಂತುಷ್ಟತಾಕ ಅನುಭವ ಕರೆ. ಜಿತನ ಪ್ರಯೋಗ ಕರ್ನೆ ಕಿ ರುಚಿ ಬಡ್ತಿ ಜಾಯೇಗಿ ಮನ ಬುದ್ಧಿ ಇಸ್ಮೆ ಬಿಜಿ ರಹೇಗ ತೋ ಛೋಟಿ ಛೋಟಿ ಬಾತೋ ಮೇ ಜೋ ಸಮಯ ಲಗಾತೆ ಹೋ ಉನ್ಕಿ ಬಚತ್ ಹೋ ಜಾಯೆ. ಬಾಬಾ ಎಷ್ಟೆಷ್ಟು ಪ್ರಯೋಗ ಮಾಡ್ತೀರಿ ಅಷ್ಟಷ್ಟೇ ನಿಮಗೆ ಮನಸ್ಸು ಬುದ್ಧಿಯಿಂದ ಪ್ರಯೋಗ ಮಾಡುವ ಆಸಕ್ತಿ ಬಂದ್ಬಿಡುತ್ತೆ. ನಿಮ್ಮ ಮನಸ್ಸು ಬುದ್ಧಿಯೂ ಸಹ ಬಿಜಿ ಆಗ್ತದೆ. ಆಗ ಸಣ್ಣ ಸಣ್ಣ ವಿಷಯಗಳಲ್ಲಿ ನೀವೇನು ಸಮಯ ಕಳೀತಾ ಇದ್ರಿ ಶಕ್ತಿಗಳನ್ನ ಅಲ್ಲಿ ಖರ್ಚು ಮಾಡ್ತಾ ಇದ್ರಿ ಅದೆಲ್ಲವೂ ಸಹ ಉಳಿತಾಯ ಆಗಿಬಿಡ್ತದೆ. ಅಂತರ್ಮುಖತಾಕಿ ಸ್ಥಿತಿ ಅಪ್ನಿ ತರಫ್ ಆಕರ್ಷಿಸ್ತಾರೆ. ಕ್ಯೋಂಕಿ ಕೋಯಿ ಭಿ ಚೀಜ ಕಾ ಪ್ರಯೋಗ ಅವ್ರ ಪ್ರಯೋಗಕ್ಕೆ ಸಫಲತಾ ಸ್ವತಃ ಸಬ್ ತರಫ್ ಸೆ ಕಿನಾರ ಕರ್ ದೇತಿ. ಇಸ್ಮೆ ಸಿರ್ಫ ದೃಢತಾ ಚಾಯಿ ಮುಜೆ ಕರ್ನಾ ಹೀ ಹೇ. ಬಾಬಾ ಹೇಳ್ತಾರೆ ಯಾವುದೇ ಒಂದು ಕೆಲಸ ಆಸಕ್ತಿಯಿಂದ ಅಂತರಮುಖತೆಯ ಸ್ಥಿತಿಯಲ್ಲಿ ಇದ್ದು ಮಾಡಿದರೆ ಅದರಲ್ಲಿ ಸಫಲತೆ ಅವಶ್ಯವಾಗಿ ಸಿಗ್ತದೆ. ಕೇವಲ ದೃಢ ಸಂಕಲ್ಪ ಇರಬೇಕು. ಮುಜೆ ಕರ್ನಾ ಹೀಗೆ ನಾನು ಈ ಕೆಲಸ ಮಾಡಲೇಬೇಕು ಎಂಬ ದೃಢ ಸಂಕಲ್ಪ ಇರಲಿ. ಬಾಪ್ ದಾದಾ ಕಾ ವರದಾನ್ ಜಹಾ ದೃಢತಾ ಹೇ ಮಹಾ ಸಫಲತಾ ಹೈ. ಬಾಪ್ ದಾದಾರವರ ವರದಾನ ಇದೆ, ಎಲ್ಲಿ ದೃಢತೆ ಇರ್ತದೆ ಅಲ್ಲಿ ಸಫಲತೆ ಅವಶ್ಯವಾಗಿ ಪ್ರಾಪ್ತಿಯಾಗ್ತದೆ. ಕ್ಯಾ ಬನೆ ತ್ರಿಕಾಲದರ್ಶಿ ಆಸನಧಾರಿ ಅವ್ರ ಪ್ರಯೋಗಶಾಲಿ. ಹಾಗಾದ್ರೆ ನೀವು ಮಕ್ಕಳು ಏನಾಗಬೇಕು? ಮೊದಲನೇದು
त्रिकालदर्शी बुद्धियवरागमे, त्रिकालदर्शी स्थितिय आसनदल्लि कूडुवंतह त्रिकालदर्शी आसनधारियागमे। एरडनेयदु प्रयोगशाली आत्म आगमे, प्रयोगी आत्म। और तीसरा जैसा समय जैसी विधि से सिद्धि स्वरूप बनना। मूरनेयदु समय संदर्भद अनुगुणवागि ವಿಧಿಯನ್ನ ಉಪಯೋಗಿಸುತ್ತ ಸಿದ್ಧಿ ಸ್ವರೂಪ ಆಗುವ ಎ ವರ್ಷಕ ಹೋಮ್ ವರ್ಕ್ ಎ ಹೋಮ್ ವರ್ಕ್ ಸ್ವತಃ ಹಿ ಬಾಪಕ್ಕೆ ಸಮೀಪ ಲಾಯೇಗ ಜೈಸೆ ಬ್ರಹ್ಮ ಬಾಪ್ ಕೋ ದೇಖಾ ಕೋಯಿ ಭಿ ಕರ್ಮ ಕರ್ನೆ ಸೆ ಪಹಲೆ ಆದಿ ಮಧ್ಯ ಅಂತ್ಯ ಕೋ ಸೋಚ ಸಮಜ್ ಕರ್ ಕರ್ಮ ಕಿಯಾ ಔರ್ ಕರಾಯ ಈ ಒಂದು ಮನೆ ಕೆಲಸ ಬಾಬಾ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಈ ವರ್ಷ ತಾವೆಲ್ಲರೂ ಪ್ರಯೋಗಿ ಆತ್ಮ ಆಗಬೇಕು ತ್ರಿಕಾಲದರ್ಶಿ ಸ್ಥಿತಿಯ ಆಸನಧಾರಿಯಾಗಬೇಕು ವಿಧಿಪೂರ್ವಕ ಪುರುಷಾರ್ಥ ಮಾಡುವುದರ ಮೂಲಕ ಸಿದ್ಧಿ ಸ್ವರೂಪ ಆಗಬೇಕು ಈ ಕೆಲಸ ನಿರಂತರವಾಗಿ ನೀವು ಮಾಡ್ತಾ ಇದ್ದರೆ ಆ ಪುರುಷಾರ್ಥ ಅಥವಾ ಆ ಕರ್ಮ ನಿಮ್ಮನ್ನ ತಂದೆಯ ಹತ್ತಿರಕ್ಕೆ ಕರ್ಕೊಂಡು ಬರ್ತದೆ ಹೇಗೆ ಬ್ರಹ್ಮ ತಂದೆಯನ್ನ ನೋಡಿದ್ದೀರಿ ಪ್ರತಿಯೊಂದು ಕಾರ್ಯ ಮಾಡುವ ಮೊದಲು ಆದಿ ಮಧ್ಯ ಅಂತ್ಯದ ಬಗ್ಗೆ ಯೋಚನೆ ಮಾಡಿ ಕರ್ಮ ಮಾಡ್ತಿದ್ರು ಮತ್ತು ಮಕ್ಕಳಿಂದ ಮಾಡಿಸ್ತಿದ್ರು ಅಲ್ವೇಲಾ ಪನ್ ನಹಿ ಕಿ ಜೈಸಾ ಹುವಾ ಠೀಕ್ ಹೇ ಚಲೋ ಚಲಾನಾ ಹೇ ನಹಿ ಫಾಲೋ ಬ್ರಹ್ಮ ಬಾಪ್ ಫಾಲೋ ಕರ್ನಾ ಸಹಜ ಹೈ ನಾ ಕಾಪಿ ಕರ್ನಾ ಹೇ ನಾ ಕಾಪಿ ಕರ್ನೆ ಕಾ ತೋ ಅಕಲ್ ಹೇ ನಾ ಈಗ ಬ್ರಹ್ಮ ತಂದೆಯ ಸಮಾನ ನೀವು ಅವರ ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ಅವರನ್ನ ಕಾಪಿ ಮಾಡ್ತಾ ನಡಿಬೇಕು ಬ್ರಹ್ಮ ಬಾಬಾ ಯಾವ ಕೆಲಸದಲ್ಲಿಯೂ ಸಹ ಅಲಕ್ಷ್ಯ ಮಾಡ್ತಿರಲಿಲ್ಲ ಹುಡುಗಾಟಿಕೆಯ ಬುದ್ಧಿ ಇರಲಿಲ್ಲ ಆ ಥರ ನೀವು ಸಹ ಈಗ ಬ್ರಹ್ಮ ತಂದೆಯನ್ನ ಅನುಕರಣೆ ಮಾಡಿ ಎ ಗ್ರೂಪ್ ಚಾನ್ಸ್ ಲೇನೆ ವಾಲ ಗ್ರೂಪ್ ಎಕ್ಸ್ಟ್ರಾ ಲಾಟ್ರಿ ಮಿಲಿ ವಿಶೇಷ ನಿಮಿತ್ತ ಆತ್ಮಾಂಕೋ ಸಮೀಪ ಲಾನೆ ಕಿ ವಿಧಿ ಅಚ್ಚಿ ಜಿತನಾ ಹಿಮ್ಮತ್ ರಖ ಆಗೆ ಬಡತೆ ಉತನಿ ಸಫಲತಾ ಹರ್ ವರ್ಷ ಶ್ರೇಷ್ಠ ಸೆ ಶ್ರೇಷ್ಠ ಮಿಲ್ತಿ ಜಿತನಾ ಸೋಚತೆ ಹೋ ಉಸ್ಸೆ ಔರ್ ಹಿ ಜಾದಾ ಆತೆ ಹೇನ ಪಹಲೆ ಆಪ್ ನಿಮಂತ್ರಣ ದೇತೆ अब वह स्वयं ऑफर करते फर्क पड़ गया ना देश विदेश सेवेया वृद्धि आता है ಒಳ್ಳೊಳ್ಳೆ ಆತ್ಮರು ಜ್ಞಾನದ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಇದ್ದಾರೆ ಮೊದಲು ನೀವು ಅವರನ್ನ ಕರೀತಾ ಇದ್ರಿ ಕರೀಲಿಕ್ಕೆ ಪರಿಶ್ರಮ ಮಾಡಬೇಕಾಗಿತ್ತು ಈಗ ಅವರಾಗಿ ಬರ್ತಾ ಇದ್ದಾರೆ ಅಂದ ಮೇಲೆ ಮೊದಲಿನ ಸೇವೆಗೂ ಈಗಿನ ಸೇವೆಗೂ ವ್ಯತ್ಯಾಸ ಇದೆ ಅಲ್ವಾ ಬಾಪ್ ಕಹತೆ ಹಿಮ್ಮತೆ ಬಚ್ಚೆ ಮದದ್ದೆ ಬಾಪ್ ಕಾ ಯಹ ಪ್ರತ್ಯಕ್ಷ ಸ್ವರೂಪ ಬಾಬಾ ಹೇಳ್ತಾರೆ ಅವರಾಗಿ ಜನ ಬರ್ತಿದ್ದಾರೆ ಅಂದಮೇಲೆ ನೀವೇನು ಸಾಹಸದಿಂದ ಸೇವೆ ಮಾಡ್ತಾ ಇದ್ದೀರಿ ಅದರ ಪ್ರತಿಫಲನೇ ಆ ರೂಪದಲ್ಲಿ ಸಿಗ್ತಾ ಇದೆ ಯಾಕೆ ಅಂದ್ರೆ ಬಾಬಾ ಹೇಳಿದ್ದಾರೆ ಸಾಹಸ ನಿಮ್ಮದು ಸಹಯೋಗ ನನ್ನ ಅಚ್ಚ ಚಾರೋ ಓರ್ಕೆ ಮಾಸ್ಟರ್ ತ್ರಿಕಾಲದರ್ಶಿ ಆತ್ಮ ಉಂಟು ಸಮಯಕ್ಕೆ ಮಹತ್ವಕ್ಕೂ ಜಾನ್ನೆ ಆ ಸಮಯ ಪ್ರಮಾಣ
खजाने को कार्य में लगाने वाले दिव्य बुद्धिवान आत्माओं को सदा अंतर्मुखता की प्रयोगशाला में प्रयोग करने वाले प्रयोगशाली आत्माओं को हिम्मत द्वारा बाप के मदद का प्रत्यक्ष अनुभव करने वाली आत्माओं को बाप दादा का याद प्यार और नमस्ते। सदा मास्टर त्रिकालदर्शी आसनदल्ली कुळितिरुवंतह त्रिकालदर्शी मक्कळिगे समयद महत्ववन्न अरितु सर्व खजानेगळन्न कार्यदल्ली प्रयोग माडुवंतह दिव्य बुद्धिवान आत्मरिगे अंतरमुखतेयिंद प्रयोगशालेयल्लि प्रयोग माडुवंतह प्रयोगी आत्मरिगे ತಮ್ಮ ಸಾಹಸ ಧೈರ್ಯದ ಮೂಲಕ ತಂದೆಯ ಸಹಯೋಗ ಪಡೆಯುವಂತಹ ಸಹಯೋಗದ ಅನುಭವ ಮಾಡುವಂತಹ ಆತ್ಮರಿಗೆ ಬಾಪ್ ದಾದಾರವರ ನೆನಪು ಪ್ರೀತಿ ಮತ್ತು ನಮಸ್ತೆ ನಮಸ್ತೆ ನಮಸ್ತೆ। ಗಾತಿಯೋನ್ ಸೆ ಮುಲಾಕಾತ್। ನಿಮಿತ್ಯ ಆತ್ಮಾವೋ ಕೋ विशेष उमंग उत्साह बढ़ाने के व परिवर्तन शक्ति को बढ़ाने के प्लान जरूर करने निमित्यात्मरो अनेक मक्कळिगे इडी ब्राह्मण परिवार के उत्साह उल्लास कोडुवंतह केलस माडबेकु अथवा परिवर्तना शक्तिय बग्गे विशेष योजनेगळन्न तैयार परिवर्तने विशेष प्लान्स तैयार। इसके बिना रह नहीं सकते, बुद्धि तो चलती है ना। देख देख आश्चर्यवत नहीं होते, लेकिन उमंग उत्साह बढ़ाने के लिए प्लानिंग बुद्धि बनना है। माया के संगठन को हिलाने के माई ನಿಮ್ಮ ಸಂಘಟನೆಯನ್ನ ಅಲಗಾಡಿಸಲು ಹೊಸ ಹೊಸ ಪ್ಲಾನ್ಗಳನ್ನ ಮಾಡ್ತದೆ। ಅವ್ರ ಆಪ್ಲೋ ಸಭಿಕೋ ಹಿಮ್ಮತ್ ಉಮಂಗ ಮೇ ಲಾನೆಕ್ಕೆ ಪ್ಲಾನ್ ಬನಾತೆ। ಕಭಿ ಆಶ್ಚರ್ಯ ಲಗ್ತಾ ಹೇ ನಹೀ ಲಗ್ತಾ ಹೇ ನಾ। ಮಾಯಾ ಭೀ ಪುರಾನಿ ವಿಧಿ ಸೆ ಥೋಡೆ ಹೀ ಅಪ್ನಾ ಬನಾಯ್, ವೋ ಭೀ ತೋ ನವೀನತಾ ಲಾಯೇಗಿ। ಮಾಯೆನು ಹೊಸ ಹೊಸ ಉಪಾಯದಿಂದ ಮಕ್ಕಳನ್ನ ಎಳಿಲಿಕ್ಕೆ ನೋಡ್ತದೆ। ಹಾಗೆ ನೀವು ನಿಮಿತ್ತರು ಹೊಸ ಹೊಸ ಯೋಜನೆಗಳ ಮೂಲಕ ಎಲ್ಲ ಮಕ್ಕಳಲ್ಲಿ ಉತ್ಸಾಹ ಉಲ್ಲಾಸವನ್ನ ತರಬೇಕು। ಅಚ್ಚ ವರದ ಶುದ್ಧ ಮನ್ ಔರ್ ದಿವ್ಯ ಬುದ್ಧಿಕೆ ವಿಮಾನ ದ್ವಾರ ಸೆಕೆಂಡ್ ಮೇ स्वीट होम की यात्रा करने वाले मास्टर सर्वशक्तिवान भव शुद्ध मनसु मत्तु दिव्य बुद्धिया मूलक क्षणदल्ली मधुर मनेया यात्रे माडुवंतह मास्टर सर्वशक्तिवान आगिरि। साइंस वाले फास्ट गति के यंत्र निकालते, उसके लिए कितना खर्चा करते, समय और एनर्जी लगाते, लेकिन आपके पास इतनी तीव्र गति का यंत्र है जो बिना खर्च के सोचा और पहुंचा। आपको शुभ संकल्प का मंत्र मिला है, यंत्र मिला है, दिव्य बुद्धि मिली है। इस शुद्ध मन और दिव्य बुद्धि के विमान द्वारा जब चाहे तब चले जाओ और जब चाहे तब लौट आओ। मास्टर सर्वशक्तिवान को कोई रोक नहीं सकता। विज्ञान तन्न गतियन्न दिने दिने तीव्र माड़ता है। ಎಲ್ಲ ಯಂತ್ರಗಳು ಬೇಗ ಬೇಗ ಕೆಲಸ ಮಾಡಬೇಕು ಅಂತ
ಶೋಧನೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಷ್ಟೊಂದು ಖರ್ಚು ಮಾಡ್ತಾರೆ, ಸಮಯ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಅಲ್ಲಿ ಖರ್ಚನೂ ಇದೆ, ಪರಿಶ್ರಮನೂ ಇದೆ. ಆದರೆ ನೀವು ಮಕ್ಕಳು ಶುದ್ಧ ಮನಸ್ಸಿನಿಂದ ದಿವ್ಯ ಬುದ್ಧಿಯ ವಿಮಾನದ ಮೂಲಕ ಶುಭ ಸಂಕಲ್ಪ ಮಾಡಿದ ಕೂಡಲೇ ಪರಮಧಾಮಕ್ಕೆ ಹೋಗಿ ತಲುಪ್ತೀರಿ. ನಿಮ್ಮ ದಿವ್ಯ ಬುದ್ಧಿಯ ಶುದ್ಧ ಮನಸ್ಸಿನ ಯಂತ್ರ ಎಷ್ಟು ತೀವ್ರಗತಿಯಿಂದ ಕೆಲಸ ಮಾಡ್ತಾ ಇದೆ. ನೀವು ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೀರಿ. ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮರಿಗೆ ಯಾರೂ ಸಹ ತಡೆ ಹಿಡಿಲಿಕ್ಕೆ ಆಗೋದಿಲ್ಲ. ಯಾರಿಂದನೂ ಇವರನ್ನ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಮಾಸ್ಟರ್ ಸರ್ವಶಕ್ತಿವಾನ್ ಮಕ್ಕಳು ತಮ್ಮ ಕಾರ್ಯದಲ್ಲಿ ತೀವ್ರ ಗತಿಯಿಂದ ಪುರುಷಾರ್ಥ ಮಾಡುತ್ತಾ ಸಫಲತೆಯನ್ನ ಪಡ್ಕೊಳ್ತಾರೆ. ಶ್ಲೋಕ: ದಿಲ್ ಸದಾ ಸಚ್ಚಿ ಹೋ ತೋ ದಿಲಾರಾಮ್ ಬಾಪ್ ಕಿ ಆಶೀರ್ವಾದ ಮಿಲ್ತಿ ರಹೇ. ಹೃದಯ ಸದಾ ಸ್ವಚ್ಛ ಮತ್ತು ಶುದ್ಧವಾಗಿರಬೇಕು. ಸತ್ಯ ಹೃದಯ ಇರಬೇಕು. ಆಗ ಹೃದಯ ರಾಮನ ಆಶೀರ್ವಾದ ಸ್ವತಃ ಪ್ರಾಪ್ತಿಯಾಗ್ತದೆ. ಅಚ್ಚಾ, ಓಂ.
ವ್ಯರ್ಥಮಾತು ಕಟ್ಟುಕಟ್ಟೆ ಬಿಟ್ಟು ಬಿಡು ಕಂದ, ಜ್ಞಾನರತ್ನಗಳ ಜೊತೆ ಆಟವಾಡು ಕಂದ, ಪಂಚವಿಕಾರಗಳ ತ್ಯಾಗ ಮಾಡು ಕಂದ, ಪಂಚವಿಕಾರಗಳ ತ್ಯಾಗ ಮಾಡು ಕಂದ, ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ, ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ, ಕೇಡು ನೋಡು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ. ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ, ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ, ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ, ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ, ನನ್ನಂಥ ತಂದೆಯಾರು ಇಲ್ಲ ನೋಡು ಕಂದ, ನನ್ನಂಥ ತಂದೆಯಾರು ಇಲ್ಲ ನೋಡು ಕಂದ, ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ, ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ, ನೆನಪು ಮಾಡು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ, ಬೇರಾರು ಇಲ್ಲ ನಿನಗೆ ನೋಡು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ.
शिव बाबा